ಎಲ್ಲರಿಗೂ ನಮಸ್ಕಾರ. ರಾಧಾಜಯ್ ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರಿಗೂ ಇವತ್ತು ನಾವು ಕಷಾಯ ಮಾಡೋದು ಯಾವ ರೀತಿ ಅಂತ ನೋಡೋಣ. ಇದು ಕೋಲ್ಡು ಮತ್ತು ಕೆಮ್ಮು, ಈ ಕೊರೋನಾ ಟೈಮಲ್ಲಂತೂ ತೀರಾ ಎಲ್ಲರಿಗೂ ಸಮಸ್ಯೆ ಆಗಿತ್ತಲ್ಲ, ಆ ರೀತಿ ಗಂಟ್ಲು ಕೆರೆತ ಏನಾದರೂ ಇದ್ದರೆ ಅದಕ್ಕೆ ಏನು ಮಾಡೋದು ಅಂತ, ಹಾಲು, ಸ್ವಲ್ಪ ಸಕ್ಕರೆ, ಅರಿಶಿನ, ಜೀರಿಗೆ, ಮೆಣಸು, ಆಮೇಲೆ ಲವಂಗ, ಯಾಲಕ್ಕಿ, ಚಕ್ಕೆ, ಶುಂಠಿ, ಧನಿಯಾ, ಆಮೇಲೆ ತುಳಸಿ ಎಲೆ, ಆಮೇಲೆ ಪುದೀನ, ಇಷ್ಟನ್ನು ತಗೊಳ್ಳೋಣ. ನಾವು ತಗೊಂಡು ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಕ್ಲೀನಾಗೆಲ್ಲ ವಾಶ್ ಮಾಡ್ಕೋಬೇಕು ಇದನ್ನೆಲ್ಲನೂ, ಏಕೆಂದರೆ ಧೂಳಿರುತ್ತೆ. ಅದಕ್ಕೆ ನಾವು ನೀಟಾಗಿ ವಾಶ್ ಮಾಡ್ಕೋಬೇಕು ಈ ಎಲೆಗಳನ್ನೆಲ್ಲನೂ. ಈಗ ನಾವು ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟು, ನಾನು 1 ಗ್ಲಾಸ್ ಆಗೋಷ್ಟು ಮಾಡ್ತಾಯಿದ್ದೀನಿ. ಆಲ್ರೆಡಿ ನನಗೆ ಕೋಲ್ಡ್ ಇರೋದ್ರಿಂದ ನಿಮಗೂ ಗೊತ್ತಾಗಲಿ ಅನ್ನೋದಕ್ಕೆ ನಾನು ಇದು ಮಾಡಿ ತೋರಿಸ್ತಾಯಿದ್ದೀನಿ. ಇಷ್ಟು ನೀರು ಹಾಕ್ಕೋಬೇಕು. ಜಾಸ್ತಿ ನಿಮಗೆ ಸಕ್ಕರೆ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಬೆಲ್ಲ ಯೂಸ್ ಮಾಡಬೇಕು. ಆದರೆ ನಾವು ಚೆನ್ನಾಗಿ ಹಾಲನ್ನ ಒಂದು ಕಡೆ ಕಾಯಿಸಿಟ್ಕೊಂಡು, ನೀರನ್ನ ಒಂದು ಕಡೆ ಕಾಯಿಸಿಟ್ಕೊಂಡು, ಇದೆಲ್ಲ ಹಾಕಿ ಕಾಯಿಸಿ ಆಮೇಲೆ ನೀವು ಬೆಲ್ಲ ಹಾಕಿದ ಮೇಲೆ ಹಾಲು ಹಾಕ್ಕೋಬೇಕು, ಇಲ್ಲಾಂದರೆ ಹಾಲು ಒಡೆದೋಗುತ್ತೆ. ಹಾಗಾಗಿ ನಾನು ಇಲ್ಲಿ ಸಕ್ಕರೆನೇ ಯೂಸ್ ಮಾಡ್ತಾಯಿದ್ದೀನಿ. ನಾವು ತೊಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದರಲ್ಲಿ ಹಾಕ್ಕೊಳ್ಳೋಣ. ನಿಮಗೆ ಶೀತ, ಈಗ ಹೆಂಗಿದ್ರೂ ಚಳಿಗಾಲ, ಶೀತ, ನೆಗಡಿ, ಆಮೇಲೆ ಕಫ ಕಟ್ಟೋದು, ಗಂಟ್ಲು ಕೆರೆತ, ತಲೆನೋವು, ಈ ಥರದ್ದೆಲ್ಲ ಇರುತ್ತಲ್ಲ, ಇದೆಲ್ಲನೂ ಒಂದು 2-3 ದಿನ ನೀವು ತೊಗೊಬಿಟ್ರೆ ಕಂಟಿನ್ಯೂಸ್ ಆಗಿ ಫುಲ್ ವಾಸಿನೇ ಆಗಿಬಿಡುತ್ತೆ. ಯಾವ ಡಾಕ್ಟ್ರ್ ಹತ್ರನೂ ಹೋಗೋ ಅವಶ್ಯಕತೆ ಇಲ್ಲ. ಚಿಕ್ಕದಕ್ಕೆಲ್ಲನೂ ನಾವು ಡಾಕ್ಟ್ರ್ ಹತ್ರ ಹೋಗೋದು, ಟ್ಯಾಬ್ಲೆಟ್ ತೊಗೊಳ್ಳೋದನ್ನು ನಿಲ್ಲಿಸ್ಬೇಕು. ಮನೆಯಲ್ಲೇ ಸುಮಾರು ಔಷಧಿ ಮಾಡ್ಕೊಳ್ಳೋಂಥದ್ದು ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅದನ್ನು ನಾವು ಮಾಡ್ತಾ ಹೋಗೋಣ. ನೋಡಿ, ಈ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ ಆದಮೇಲೆ ಚೆನ್ನಾಗಿ ರೀತಿ ಕುದಿಬೇಕು ಒಂದು 5-10 ನಿಮಿಷ. ಆಮೇಲೆ ಇದಕ್ಕೆ ಹಾಲನ್ನ ಆ್ಯಡ್ ಮಾಡ್ಕೋಬೇಕು. ಹಾಲು ಆ್ಯಡ್ ಮಾಡಾದ್ಮೇಲೆನೂ ಚೆನ್ನಾಗಿ ಕುದಿಸ್ಬೇಕು. ಇದು ಒಂಥರ ಟೇಸ್ಟಿ, ಖಾರ ಖಾರ ಇರುತ್ತೆ. ಆಮೇಲೆ ಒಂಥರ ಅದು ಫ್ಲೇವರ್ಸು, ಪುದೀನದು ಮತ್ತು ತುಳಸಿ ಎಲೆದು ಫ್ಲೇವರ್ಸು ಅದೆಲ್ಲ ಚೆನ್ನಾಗಿ ಸಿಗ್ತಾ ಇರುತ್ತೆ. ನಿಮಗೆ ಗೊತ್ತಾಗುತ್ತದು ಎಷ್ಟು ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ರೀತಿ ನಾವು ಒಂದು ಫಿಲ್ಟರ್ ತಗೊಂಡು ಫಿಲ್ಟರ್ ಮಾಡ್ಕೊಳ್ಳೋಣ. ನಿಮಗೆ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು ಅಂದರೆ ನಾನು ತೋರಿಸಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಒಂದು ಸ್ವಲ್ಪ ಅರ್ಧಂಬರ್ಧ ಕುಟ್ಬಿಟ್ಟು ಹಾಕ್ಕೊಳ್ಳಿ, ಇನ್ನೂ ಸ್ಟ್ರಾಂಗಾಗಿ ಆಗುತ್ತೆ. ನನಗೆ ಇಷ್ಟೇ ಸಾಕು ಲೈಟಾಗಿ, ಅದಕ್ಕೆ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ ವೀಕ್ಷಕರೇ, ಈಗ ರೆಡಿಯಾಗಿದೆ. ನಿಮಗೂ ಯಾರಾಗಾದರೂ ಕೋಲ್ಡು ಏನಾದರೂ ಇತ್ತು ಅಂದರೆ ಇದು ತೊಗೊಳ್ಳಿ. ಎಲ್ಲರೂ ಕುಡಿಬೋದು. ಈ ಮಕ್ಕಳು ಹಾಲು ಕುಡಿತಾರಲ್ಲ, ಅವ್ರಿಗೂ ಇದನ್ನು ಮಾಡಿಕೊಡ್ತಾಯಿರಿ. ಹೊಟ್ಟೆಯಲ್ಲಿ ಕ್ಲೀನು ಆಗುತ್ತೆ. ಕಫ ಗಿಫ ಇದ್ದರೆ ನೀಟಾಗಿ ಬರುತ್ತೆ. ಮಕ್ಳಿಗೆ ತುಂಬ ಸಮಸ್ಯೆ ಇರುತ್ತಲ್ಲ, ಅವ್ರಿಗೂ, ವಯಸ್ಸಾಗಿರೋರ್ಗೂ ಕೊಡ್ಬೋದು.